ನಮಸ್ಕಾರ ಸರ್. ನಮಸ್ತೆ. ತಮ್ಮ ಪೂರ್ತಿ ಹೆಸರು? ನಾಗೇಶ್ ಅಂತ. ತಾವು ಯಾವ ಗ್ರಾಮ ಪಂಚಾಯತಿಯಿಂದ ಆಯ್ಕೆ ಆಗಿದ್ದೀರಾ? ಮೇಡಮ್, ನಮ್ಮದು ಕ್ಷೇತ್ರ ಬಂದು ಬೀಕೋಡುಗಳ್ಳಿ, ನಾಡಪುರ ಗ್ರಾಮ ನಮ್ಮದು ಹುಟ್ಟೂರು. ನಾಡಪುರ ಗ್ರಾಮದಿಂದ ಮೇಲ್ಪಡ ಕ್ಷೇತ್ರ, ನಮ್ಮದು ಮೂರು ಹಳ್ಳಿ ಬರುತ್ತೆ ಅಲ್ಲಿ, ಬಳಗಟ್ಟ ಅಲ್ಲ ನಾಡಪುರ ಮದೇನಹಳ್ಳಿ ಕೊಡುಗಳ್ಳಿ, ಅಲ್ಲಿಂದ ಆಯ್ಕೆ ಮಾಡಿ ನನ್ನ ಬಳಗಟ್ಟ ಪಂಚಾಯತಿ ಕಳಿಸಿದ್ದಾರೆ. ಇಲ್ಲಿಂದ 13 ಸದಸ್ಯರು ನನ್ನ ಅಧ್ಯಕ್ಷ ಮಾಡಿದ್ದಾರೆ, ಅದರಲ್ಲಿ ನಮ್ಮ ಪುಟ್ಟರಾಜನವರ ನೇತೃತ್ವದಲ್ಲಿ ನನ್ನ ಅಧ್ಯಕ್ಷನಾಗಿದ್ದೀನಿ. ಹೇಗೆ ಅನ್ನಿಸ್ತಿದೆ ಸರ್? ಮೇಡಮ್, ಜನಗಳಿಗೆ ಬಡವರಿಗೆ ಒಂದು ಒಂದು ಒಳ್ಳೆ ಕೆಲಸಗಳು ಮಾಡ್ಕೊಳ್ಬೇಕು ಅಂತ ಆಸೆ ಐತೆ. ಆಸೆ ಇದೆ. ತಾವು ಹುಟ್ಟಿ ಬೆಳೆದಿದ್ದೆಲ್ಲ ಎಲ್ಲಿ? ನಾರಾಯಣಪುರ. ತಮ್ಮದು ವಿದ್ಯಾಭ್ಯಾಸ ಎಲ್ಲ ಎಲ್ಲಿ ಮುಗಿಸಿದ್ರಿ? ವಿದ್ಯಾಭ್ಯಾಸ ನಾರಾಯಣಪುರ ಬಳಗಟ್ಟ, ಬಳಗಟ್ಟದಲ್ಲಿ ಇದು ಇದು 4th to 7th ಬಳಗಟ್ಟ, ಇನ್ನು 8th ಮೇಲ್ಕೋಟೆ ಎದುರು ಶೈಲ, ಇನ್ನು ಪಿ ಯು ಬಂದು ಲಕ್ಷ್ಮೀ ಆಗಿರುವ ಕಾಲೇಜ್ ಅಂತ ಮೇಲ್ಕೋಟೆ, ಅಲ್ಲಿ ಪಿ ಯು ಮುಗಿಸಿ. ನಿಮ್ಮ ತಂದೆ ತಾಯಿ ಹೆಸರು ಸರ್? ಕೃಷ್ಣೇಗೌಡ ಸುಶೀಲಮ್ಮ. ನೀವೆಷ್ಟು ಜನ ಮಕ್ಕಳು? ನಾವು 3 ಜನ ಮಕ್ಕಳು. ನೀವೇ ಮೊದಲನೇ? ನಾವೇ ಮೊದಲನೇ. ನಾಗೇಶ್ ಅಂದ್ಬಿಟ್ಟು ಮೊದಲನೇ. ಹೌದು. ತಾವು ಎಷ್ಟು ವರ್ಷಗಳಿಂದ ರಾಜಕೀಯ ಬಗ್ಗೆ ತೊಡಗಿಸ್ಕೊಂಡಿದ್ದೀರಾ? 10 ವರ್ಷದಿಂದ ಇದ್ದೇನೆ. 10 ವರ್ಷಗಳಿಂದ ಜನಸಂಪರ್ಕದಲ್ಲಿ ಇದ್ದೆ. ಸಡನ್ ಆಗಿ ನನಗೆ ಇವತ್ತು ನನ್ನ ಈ ಈ ಪೊಸಿಷನ್ ಕೂಡಿಸಿಲ್ಲ ಜನಗಳು. 10 ವರ್ಷದಿಂದ ಸಣ್ಣ ಅದು ಬಡವರಿಗೆ ಆದ್ರೂ ಏನೇ ಒಂದು ಥರದಲ್ಲಿ ಹೆಲ್ಪ್ ಮಾಡ್ಕೊಂಡ್ಬಂದಿರೋದ್ರಿಂದ ಇವತ್ತು ಒಂದು ಹಂತದಲ್ಲಿ ನನ್ನ ಗೆಲುವು ಅನ್ನೋದು ಒಂದು ತೋರಿಸ್ಬಿಟ್ಟಿದ್ದಾರೆ. ಆದ್ರೆ ಮೊದಲನೇ ಬಾರಿನೇ ನಿಂತರು, 10 ವರ್ಷದಿಂದ ಸಂಪರ್ಕ ಇದೆ ಜನಗಳ ಮಧ್ಯದಲ್ಲಿ, ಆದ್ರೆ ಮೊದಲನೇ ಬಾರಿನೇ ನಿಂತು ಅಧ್ಯಕ್ಷರಾಗಿದ್ದೀರಿ, ತಮಗೆ ಎಷ್ಟು ಖುಷಿ ತಂದ್ಕೊಟ್ಟಿದೆ? ಇನ್ನೂ ಹೆಚ್ಚಿನ ಕೆಲಸಗಳು ಏನೇನು ಮಾಡಬೇಕು ಅಂತ ಇದೆ? ತುಂಬಾ ಖುಷಿ ತಂದ್ಕೊಟ್ಟಿದೆ ನನ್ಗೆ. ಹೇಗೆ ಅಂತಂದ್ರೆ, 10 ವರ್ಷದಿಂದ ಜನಗಳ ಸಂಪರ್ಕದಲ್ಲಿ ಇರೋದ್ರಿಂದ ನನಗೆ ಇವತ್ತೊಂದು ಒಂದು ಪೊಸಿಷನ್ ಒಂದು ಇದನ್ನು ಕೊಟ್ಟಿದ್ದಾರೆ ಜನಗಳು. ಹಂಗಾಗಿ ನೆಕ್ಸ್ಟ್ ಇನ್ನು ನಮ್ದು JJM ಅಲ್ಲಿ ಇಡೀ 13 ಹಳ್ಳಿಗೂ ಕುಡಿಯೋ ನೀರು ಮನೆ ನಲ್ಲಿಗಳು ಆಗಿದೆ. ಈಗ ಅದು ನನ್ನ ಅಧ್ಯಕ್ಷತೆಯಲ್ಲಿ ಆಗಿದೆ. ನನ್ನ ಅಧ್ಯಕ್ಷತೆಯಲ್ಲಿ ಈಗ ನಮ್ಮ ಪುಟ್ಟರಾಜನವರು ಏತ ನೀರಾವರಿ ಇನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ನ ನಮ್ಮ ಬರ ಪೀಡಿತ ನಮ್ಮದು ನಮ್ಮ ಮೇಲ್ಕೋಟೆ ಹೋಗಿ ಇದೆಲ್ಲ ಬರ ಪೀಡಿತ, ಅಲ್ಲಿಗೆ ನಮಗೆ ಈಗ ಪೈಪ್ ನಿಂದು JJ ಇದರಲ್ಲಿ ನಮ್ಮ ಮಿನಿಸ್ಟ್ರಿ ಇದ್ದಾಗ ನಮ್ಮ ಪುಟ್ಟರಾಜನವರು ಈಗ 200 ಕೋಟಿ ರೂಪಾಯಿ ವರ್ಕ್ ಹಾಕ್ಕೊಟ್ಟಿದ್ದಾರೆ. ಈಗ ಈಗ ಪೈಪ್ ನಡೀತಾ ಇದೆ, ಕೆಲಸ ನಡೀತಾ ಇದೆ. ನೆಕ್ಸ್ಟ್ ಇಯರಲ್ಲೇ ಎಲ್ಲ ಜಮೀನುಗಳಿಗೆ ಕೆರೆ ಕಟ್ಟೆಗಳಿಗೆಲ್ಲ ನೀರಾಗುತ್ತೆ. ಪುಟ್ಟರಾಜನ ನೇತೃತ್ವದಲ್ಲಿ ಆಯ್ತಾ ಕೆಲಸ ಆಗ್ತಾ ಇದೆ. ಅಂದ್ರೆ ತಾವು JDS ಗೆ ಸೇರ್ಪಡೆ ಆಗೋದು ಪುಟ್ಟರಾಜನ ಅವರ ನೇತೃತ್ವದಲ್ಲಿ ಅಂತ ತಾವು ಹೇಳಕ್ ಇಷ್ಟಪಡ್ತೀರಿ ಭಿಕ್ಷೆ ಸರ್? ಅವ್ರ ಗುಣಗಳನ್ನ, ಪುಟ್ಟರಾಜನ ಅವ್ರ ಗುಣಗಳನ್ನ ತಾವ್ ಯಾವ್ದನ್ನ ಅಳವಡಿಸ್ಕೊಂಡಿದ್ದೀರಾ? ಅವ್ರ ಗುಣಗಳು ತಮ್ಗೆ ಯಾವ್ದು ಇಷ್ಟ ಆಗಿದೆ? 24 hours ಕೊರೋನಾ ಟೈಮ್ 24 hours ಅವರು ಜನಗಳಿಗೋಸ್ಕರನೇ ಸ್ಪಂದಿಸಿದ್ದಾರೆ. ಅಂತ ವ್ಯಕ್ತಿ ಇವತ್ತು 3 times, 4 times ಅವ್ರು ಗೆದ್ದಿದ್ದಾರೆ ಅಂತಂದ್ರೆ ಅವ್ರದ್ದು ಎಲ್ಲೋ ಒಂದ್ ಕಡೆ ಅದು ಅವ್ರದ್ದು ಒಂದೇ ಒಂದು ಯಾವ್ದೋ ಒಂದು ಇದನ್ನ ನಾನು ಅಳವಡಿಸ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಯಾಕಂದ್ರೆ ಅವ್ರದ್ದು ಗುಣ ಆ ಥರ ಐತೆ, ಬಡವರು ಅಂತಂದ್ರೆ ಪ್ರೀತಿ ಜಾಸ್ತಿ. ಇವತ್ತು ಗೆಲುವು ಅಂತ ನೋಡ್ತಾ ಇರೋದೇ ಅವರು, ಅವ್ರಿಗೆಲ್ಲ ಒಳ್ಳೆ ಗುಣ, ಜನಗಳಿಗೆ ಸ್ಪಂದಿಸ್ತಾರೆ. ಅವ್ರಿಗೇನಾದ್ರು ಹೇಳ್ಬೇಕು ಅಂದ್ರೆ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆ? ನಮ್ಮ ರಾಜಕೀಯ ಗುರುಗಳವರು ನನ್ಗೆ ಇವತ್ತು ನನ್ನ ನಾಗೇಶ ಯಾರು ಅಂತ ಗುರುತಿಸದೆ ಪುಟ್ಟರಾಜಣ್ಣ. ನಾನಿವತ್ತು ಯಾರು ಅಂತ ಗೊತ್ತಿರಲಿಲ್ಲ. ನಾನು ಸದಸ್ಯನಾಗ ಬಂದಿದ್ರು ಗುರುತು ಅಂತ ತೋರಿಸದೆ ಪುಟ್ಟರಾಜಣ್ಣ ಅವರು. ಅವ್ರನ್ನ ನಾನು ಬದುಕಿರೋ ಬರೆಯಲ್ಲ. ಇಷ್ಟು ನಾನು ಹೇಳ್ತೇನೆ. ಅವ್ರಿಗೆ ಏನಾದ್ರು ಕೇಳ್ಕೊಳ್ಳಿ ಅಂದ್ರೆ ದೇವ್ರ ಹತ್ರ ಏನ್ ಕೇಳಕ್ಕೆ ಇಷ್ಟಪಡ್ತೀವಿ? ಇನ್ನು ಹೆಚ್ಚು ಆಯುಸ್ಸು ಆರೋಗ್ಯಗಳನ್ನು ಚೆನ್ನಾಗಿ ಕೊಟ್ಟು ಅವ್ರು ಇನ್ನು ರಾಜಕೀಯವಾಗಿ ಬಡವರದ ಸೇವೆ ಮಾಡ್ಕೊಳ್ಳಿ ಅಂತ ಒಂದು ಕೇಳ್ಕೊತೀರಾ ಸರ್? ತಾವು ಗೆದ್ದ ಬಂದ ನಂತರ ಗ್ರಾಮದಲ್ಲಿ ಸ್ವಚ್ಛತೆಗೆ ಈಗ ಆದ್ಯತೆ ಕೊಟ್ಟಿದ್ದೀರಾ ಸರ್? ಹೌದು, ಸ್ವಚ್ಛತೆ ಈಗ ನಮ್ದು ಫಸ್ಟ್ ಇಯರ್. ನಾನು ಫಸ್ಟ್ ನಮ್ದು ಈಗ 10th month ಆಗಿದೆ ನನ್ನ ಅಧ್ಯಕ್ಷನಾಗಿ. ಈಗ ನಾನು ಫಸ್ಟ್ ತಗೊಂಡದೇ ಸ್ವಚ್ಛತೆಗೆ ತಗೊಂಡು ಈಗ ನಮ್ದು ಈಗ ಗಾಡಿನೂ ಬಂದಿದೆ. ಈಗ ಸ್ವಚ್ಛತೆಗೆ ಏರ್ಕೊಂಡು ಹೋಗಿ ಗಾಡಿನೂ ಬಂದೈತೆ. ನಾನು ಫಸ್ಟ್ ನಾನು ಕ್ಲೀನಿಂಗ್ ಇಡೀ 13 ಫಸ್ಟ್ ಟರ್ಮ್ ಕ್ಲೀನಿಂಗ್ ಮಾಡಿಸಿದ್ದೀನಿ. ಜನ ಎಲ್ಲ ಖುಷಿ ಪಟ್ಟಿದ್ದಾರೆ, ಇಂಥ ಅಧ್ಯಕ್ಷ ಬೇಕು ಅಂತ ಕೇಳ್ಕೊತಾರೆ ಅವ್ರನ್ನ. ಈಗ ಕುಡಿಯೋ ನೀರಿನ ಸಮಸ್ಯೆ ಹೇಗಿದೆ ಮೇಡಮ್? ನಂದು ಸ್ಟಾರ್ಟಿಂಗ್ ಫಸ್ಟು ನಾನು ಬಂದಾಗಲೇ ಒಂದು ಸ್ವಲ್ಪ ಬರಗಾಲ ಇತ್ತು. ಅದು ಆ ಟೈಮಲ್ಲಿ ನಮ್ಮ ಪುಟ್ಟರಾಜನ ನೇತೃತ್ವದಲ್ಲಿ 5 bore ಹೊಡ್ಸ್ಕೊಟ್ರು ಅವರು, 5 ಕೊಳವೆ ಬಾವಿಗಳನ್ನ ಹೊಡ್ಸ್ಕೊಟ್ರು, ಎಲ್ಲದಕ್ಕೂ ಮೋಟ್ರು ಬಿಡಿಸ್ಕೊಂಡ್ವಿ. ಆ ಟೈಮಲ್ಲಿ ಭಾಳ ನಮಗೆ ತೊಂದರೆ ಆಗಿತ್ತು ನೀರಿಗೆ ಫಸ್ಟು. ಇವಾಗೇನು ತೊಂದರೆ ಇಲ್ಲ, ಮಳೆ ಚೆನ್ನಾಗಾಗಿದೆ. ಈಗ ನಮ್ಮ ಏತ ನೀರಾವರಿದ್ದು ಎಲ್ಲ ಕೆರೆ ಕಟ್ಟೆಗಳು ನೀರು ಬಂದರೆ ಬೋರ್ಗಳೆಲ್ಲ ಚೆನ್ನಾಗಿ ಓಡ್ತವೆ. ಹಂಗಾಗಿ ಏನು ಆ ಥರ ನೀರು ಸಮಸ್ಯೆ ಏನಿಲ್ಲ ಇವಾಗ ಪ್ರೆಸೆಂಟ್ಲಿ ಎಲ್ಲ. ಮುಂದೆನೂ ನೀರು ಸಮಸ್ಯೆ ಬರಬಾರ್ದು ಅಂತ ಪುಟ್ಟರಾಜಣ್ಣವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಕೊರೋನಾ ಸಮಯದಲ್ಲೆಲ್ಲ ಹೇಗಿತ್ತು ತಮ್ಮ ಗ್ರಾಮದಲ್ಲಿ? ಕೊರೋನಾ ಸಮಯದಲ್ಲಿ ನನೀಗ ಎಷ್ಟು, ಈಗ ನಮ್ದು 40 ಕೊರೋನಾ ಪಾಸಿಟಿವ್ ಬಂದಿತ್ತು ನಮ್ಮ ಪಂಚಾಯತಿ. ಅಷ್ಟು ಒಬ್ರು ಬಿಡದನೆ ಇದೇ ತರ ನಾನು ಈಗ ಆಪೋಸಿಟ್ ಇದೇ ತರ ಕುತ್ಕೊಂಡು ಮಾತಾಡ್ಸ್ಕೊ ಬಂದಿದ್ದೀನಿ ಅವ್ರನ್ನ. ಆ ಟೈಮ್ ಲಾಕ್ ಡೌನ್ ಇದ್ರು ಯಾಕಂದ್ರೆ ನನ್ಗೆ ಭಯ ಅನ್ನ ಬಿಟ್ಟು ಅವ್ರ ಹತ್ರ, ಯಾಕೆಂತಂದ್ರೆ ಇವತ್ತು ಅವ್ರನ್ನ ಬಾಳೆ ತರದಲ್ಲಿ ಜನಗಳು ಅವ್ರನ್ನ ಯಾತರ ಹತ್ರಕ್ಕೆ ಹೋಗ್ತಾನೆ ಬೇರೆ ತರದಲ್ಲೇ ಮಾಡ್ಕೋಬೇಕಾದ್ರು ನಾನು ಅವ್ರನ್ನ ಜನಗಳಿಗೆ ಹೆಂಗೆ ಮನವರಿಕೆ ಮಾಡ್ಕೊಟ್ರಿ ಈ ಕಾಯಿಲೆ ಬಗ್ಗೆ? ಏನಾರು ಒಂದು ಜಾಥ ಮಾಡಿದ್ರ ಇಲ್ಲ ಜನಗಳಿಗೆ ಹೆಂಗ್ ಮನದಟ್ಟು ಮಾಡ್ಕೊಟ್ರಿ ಈ ಕಾಯಿಲೆ ಬಗ್ಗೆ ಜನಗಳಿಗೆ? ಮೇಡಮ್, ನಮ್ಮವ್ರಿಗೆ ಈ ವಿಚಾರವಾಗಿ ಯಾರಿಗೂ ನೀವು ಭಯ ಬಿಡ್ಬಿಡಿ, ಜನಗಳನ್ನ ಭಯ ಬಿಡಿಸ್ಬಿಡಿ ಅಂತ ಜಾಗೃತಿ ಮೂಡಿಸಿದ್ರೆ. ವ್ಯಾಕ್ಸಿನೇಷನ್ ಎಲ್ಲರಿಗೂ ಪೂರೈಕೆ ಆಗಿದೆಯಾ? ಎರಡು ಡೋಸ್ ಆಗಿದೆ ಮೇಡಮ್, ಆಗಿದೆ ಎಲ್ಲರಿಗೂ ಪೂರೈಕೆ ಆಗಿದೆ. ಸರ್, ತಮ್ಮ ಗ್ರಾಮದಲ್ಲಿ ಇರೋಂತ 13 ಹಳ್ಳಿಗಳಲ್ಲಿ ಏನು ಗೌರ್ಮೆಂಟ್ ಶಾಲೆ ಇರ್ಬೋದು, ಅಂಗನವಾಡಿ ಇರ್ಬೋದು, ಅಲ್ಲಿಗೆಲ್ಲ ಹೇಗೆ ಒತ್ತು ಕೊಡ್ತಾ ಇದ್ದೀರಾ ಮೇಡಮ್? ಅಲ್ಲಿದ್ದು ಈಗ ಏನಾಗಿದೆ ಅಂತಂದ್ರೆ ಅಂಗನವಾಡಿ ಕುಡಿಯೋದಕ್ಕೆ ಅಂಗನವಾಡಿಗಳು ನೀರಿರಲಿಲ್ಲ. ಅಲ್ಲಿ ನಾನು ಫಸ್ಟ್ ಅಧ್ಯಕ್ಷ ಆಗಿ ಬಂದ್ಮೇಲೆ ಅಲ್ಲಿಗೆ ಫುಲ್ಲು ಎಲ್ಲ ಟ್ಯಾಂಕ್ಗಳನ್ನ ಇಡಿಸಿ ಅಲ್ಲಿಗೆ ನೀರು ಕಲೆಕ್ಷನ್ ಕೊಡಿಸಿದ್ದೀನಿ. ಈಗ ಅಂಗಡಿ ಇದ್ರದ್ದು ಸ್ಕೂಲ್ಗಳು ಓಪನ್ ಇದೆಲ್ಲ ಎಲ್ಲ ಇದು ಸ್ಯಾನಿಟೈಸರ್ ಎಲ್ಲ ಮಾಡಿಸಿದ್ದೀನಿ ಕೊರೋನಾ ಟೈಮ್ದೆಲ್ಲ. ಅಲ್ಲೆಲ್ಲ ಸ್ಯಾನಿಟೈಸ್ ಎಲ್ಲ ಮಾಡಿಸಿದ್ದೀನಿ ಅವಾಗ ಮಾಡಿಸಿ. ಯಾಕೆಂತಂದ್ರೆ ಇವತ್ತು ಎಜುಕೇಶನ್ ಇದ್ರಿಂದ ಇವತ್ತೊಂದು ಹಂತದಲ್ಲಿ. ಸರ್, ತಮಗ್ ಗೊತ್ತಿರಾಗ ಈಗ ತುಂಬಾ ಗೌರ್ಮೆಂಟ್ ಶಾಲೆಗಳಿಗೆ ಅಂದ್ರೆ ಮಕ್ಕಳನ್ನ ಯಾರು ಕಳಿಸ್ತಾನೆ ಇಲ್ಲ. ಕುಮಾರಸ್ವಾಮಿ ಸಿಎಂ ಮಾಡುಮ, ಕರುನಾಡ ರೈತರನ್ನ ಉಳಿಸಿಕೊಳ್ಳುಮ, ಉಳಿಸಿಕೊಳ್ಳುಮ ಓಟನ್ನ ಜೆಡಿಎಸ್ ಗಾಕುಮ. ಎಚ್ ಡಿ ಕುಮಾರಣ್ಣಂಗೀಗ ಸಿಎಂ ಮಾಡುಮ, ಬಡತನವು ದೂರ ಹೋಗ್ತೈತೆ, ರೈತರಿಗೆ ಬಲವು ಬರ್ತೈತೆ. ತೆರೆ ಹೊತ್ತ ರೈತ ಮಹಿಳೆ ಗೆದ್ರೆ ತಾನೆ ಕನ್ನಡ ನಾಡು ಬದಲಾಗೋದು, ಬಡವ ದಲಿತ ರೈತರೆಲ್ಲ ಓಟಾಕಿ ಜೆಡಿಎಸ್ಗೆ. ಮಾಡೋ ಹತ್ತಿರತರು ಇವರಣ್ಣ, ನೀರಾವರಿ ತಂದು ಕೊಡುವ ಭಾಗೀರಥ ಇವರಣ್ಣ, ಯುವಕರಿಗೆ ಉದ್ಯೋಗ ಕೊಟ್ಟೋರು ಇವರೇ ಕೇಳ್ರಣ್ಣ, ರೈತರ ಪ್ರಾಣ ಉಳಿಸೋ ಕುಮಾರಣ್ಣ ಓಟಣ್ಣ, ಮುಂದಿನ ಸಿಎಂ ಅಂದ್ರೆ ಕುಮಾರಣ್ಣ ಕೇಳ್ರಣ್ಣ, ಯಾರಿಗೂ ಡೌಟೇ ಬೇಡ ಬಾರಿ ಗೆಲುವು ಕೇಳ್ರಣ್ಣ, ಗೊಂದಲಬೇಡಿ ಜೆಡಿಎಸ್ಗೆ ಮತ ನೀಡಿ, ಸ್ವಾರ್ಥ ಇಲ್ಲದೆ ಸೇವೆ ಮಾಡೋ ಸಿಎಂ ಇವರೇನೆ ನೋಡಿ. ಎಚ್ ಡಿ ಕುಮಾರಸ್ವಾಮಿ ಸಿಎಂ ಮಾಡುಮ, ಕರುನಾಡ ರೈತರನ್ನ ಉಳಿಸಿಕೊಳ್ಳುಮ, ಉಳಿಸಿಕೊಳ್ಳುಮ ಓಟನ್ನ ಜೆಡಿಎಸ್ ಗಾಕುಮ. ಎಚ್ ಡಿ ಕುಮಾರಣ್ಣಂಗೀಗ ಸಿಎಂ ಮಾಡುಮ, ಬಡತನ ಪ್ರೈವೇಟ್ ಶಾಲೆಗಳಿಗೆ ಹೋಗ್ತಾ ಇದಾರೆ. ಅದ್ರ ಬಗ್ಗೆ ಏನಾರು ಈಗ ಗೌರ್ಮೆಂಟ್ ಶಾಲೆಗೆ ಒತ್ತು ಕೊಡಬೇಕು ಅನ್ನೋದ್ ರೀತಿ ಈ 13 ಹಳ್ಳಿಲೂ ಏನಾದ್ರು ಜಾಗೃತಿ ಮಾಡಿದೀನಿ ಮೇಡಮ್? ಮಾಡಿದೀನಿ. ನಾನು ಹೇಗ್ ಮಾಡಿದೀರಾ, ಹೇಗ್ ಸಾಧ್ಯ ಆಯ್ತು? ನಾನು ಜನಗಳಿಗೆ 13 ಹಳ್ಳಿಗೂ ಓಡಾಡ್ತಾ ಇರ್ತೀನಿಲ್ಲ. ಈಗ ಎಲ್ಲಾರು ಏನ್ ಮಾಡ್ತಿದ್ರು ಅಂತಂದ್ರೆ ಗೌರ್ಮೆಂಟ್ ಇದು ಸರ್ಕಾರ ಇದು ಪ್ರೈವೇಟ್ ಸ್ಕೂಲ್ಗೆ ಆಗ್ತಿರ್ಲಿಲ್ಲ. ನಾನು ಓದಿರೋ ಸ್ಕೂಲು ಶ್ರೀ ಎದುಸಲ ಅಂತ ಅಂದ್ಬಿಟ್ಟು ಮೇಲ್ಪಟ್ಟೆ ಸ್ಕೂಲಿಗೆ, ಅದು ನಾವು ಓದ್ತಿದ್ದಾಗ ಮ್ಯಾಕ್ಸಿಮಮ್ 500-600 ವಿದ್ಯಾರ್ಥಿಗಳು ಇರ್ತಿದ್ದು. ಈಗ ಬರೀ 60-70 ಜನ 100 ಜನ ಒಳಗಡೆ ಆಗಿದ್ರು. ನಾನು ಎಲ್ಲರೂ ಗೈಡ್ಲೈನ್ಸ್ ಕೊಟ್ಟಿದ್ದೀನಿ, ನಾವು ಓದೋ ಸಲ ಇವತ್ತು ನಾವು ಅದ್ರಲ್ಲಿ ಓದಿರೋದಕ್ಕೆ ಒಂದು ಹಂತದಲ್ಲಿ ಬಂದಿದೀವಿ, ಕಳಿಸಿ ಒಳ್ಳೇದಾಗುತ್ತೆ. ಯಾಕೆಂತಂದ್ರೆ ಮುಂದೆ ಏನೋ ಸರಿಪಡಿಸ್ಕೋತಾರೆ, ಏನೇ ಟೀಚರ್ಸ್ ಇದ್ರೆ ಸರಿಪಡಿಸ್ಕೋತಾರೆ. ಅಂದ್ರೆ ಮಕ್ಕಳನ್ನೇ ಆಗ್ಲಿ ಪೋಷಕರನ್ನೇ ಆಗ್ಲಿ ಆ ಸ್ಕೂಲ್ ಹತ್ರ ಬರೋ ಅಂತದ್ದು ಏನಾರು ಒಂದು ಟೆಕ್ನಿಕ್ ಏನಾರು ಯೂಸ್ ಮಾಡಿದೀರಾ? ಅಂದ್ರೆ ಪ್ರೈವೇಟ್ ಸ್ಕೂಲ್ಗಿನ್ನ ಏನ್ ಕಮ್ಮಿ ಇಲ್ಲ ಗೌರ್ಮೆಂಟ್ ಶಾಲೆ ಅನ್ನೋದ್ರ ಬಗ್ಗೆ? ಯಾಕೆಂತಂದ್ರೆ ಇವತ್ತು ನಾನು ಇವತ್ತು ಒಂದು ಅಧ್ಯಕ್ಷ ಆಗಿದ್ರೆ ಅಂತಂದ್ರೆ ಆ ಸ್ಕೂಲ್ ಓದಿರೋದಕ್ಕೆ ಒಂದು ಅದೃಷ್ಟ ಐತೆ ಈ ತರ ಅವ್ರಿಗೆ. ಅಂದ್ರೆ ಕೊರೋನಾ ಸಮಯದಲ್ಲೆಲ್ಲ ಆನ್ಲೈನ್ ಕ್ಲಾಸ್ ಅಂತ ಮಾಡಿದ್ರು, ತಮ್ಗೆ ಗೊತ್ತಿದೆ ಏನು ಕಾಲೇಜ್ ಇರ್ಬೋದು ಪ್ರೈಮರಿ ಸ್ಕೂಲ್ಗಳಿರ್ಬೋದು, ಆದ್ರೆ ಗೌರ್ಮೆಂಟ್ ಶಾಲೆಗಳಲ್ಲಿ ಆತರ ವ್ಯವಸ್ಥೆ ಇರ್ಲಿಲ್ಲ. ತಾವೇನಾರು ಒಂದು ಏನಾರು ಒಂದು ಐಡಿಯಾ ಉಪಯೋಗಿಸಿ ಏನಾರು ಮಾಡಿದೀರಾ ತಾವು? ಮೇಡಮ್, ಅವ್ರು ಏನ್ ಮಾಡೋದು, ಇನ್ ಟೈಮ್ ಎಲ್ಲಾ ಮಾಸ್ಟರ್ಗಳನ್ನು ನಾನು ಫೋನ್ ಮಾಡಿ ಕಲೆಕ್ಟ್ ಮಾಡಿ ಹೇಳಿದ್ದೀನಿ. ಒಂದೊಂದು ಊರುಗಳಿಗೆ ಅಲ್ಲೇ ಬಂದು ಕುತ್ಕೊಂಡು ಅವ್ರು ಪಾಠ ಮಾಡಿದ್ದಾರೆ ಜಗತ್ತಿಗಳಲ್ಲಿ, ದೂರ ಕುಂಡು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಕೊರೋನಾ ಟೈಮಲ್ಲಿ
ಟೀಚರ್ಸ್ ಬಂದು ಕೋಪರೇಟ್ ಮಾಡಿದ್ದಾರೆ ಮಾಡಿದ್ದಾರೆ ಆ ಟೈಮಲ್ಲಿ. ಅಂದ್ರೆ ಏನಾದ್ರು ಟೆಕ್ನಾಲಜಿ ಇಂಪ್ರೂವ್ ಮಾಡ್ಬೇಕು ಅನ್ನೋದಿದೆಯಾ ಗವರ್ಮೆಂಟ್ ಶಾಲೆಗಳಿಗೆ ಈ ಪುಟ್ಟರಾಜಣ್ಣ ಅವ್ರ ಕಡೆಯಿಂದ ಏನಾದ್ರು ವ್ಯವಸ್ಥೆ ಮಾಡ್ಬೇಕು ಅಂತ ಮಾಡ್ತಾನೆ ಇದ್ರೆ ಆ ವಿಚಾರದಲ್ಲಿ ನಮ್ಮ ಪುಟ್ಟರಾಜಣ್ಣ ಅವರು ಯಾವ್ದ್ರಲ್ಲೂ ಒಂದ್ರಲ್ಲೂ ಡಿಲೇ ಮಾಡಿಲ್ಲ. ಏನ್ ಕೇಳಿದವ್ರು ಯಾವ್ದು ಇಲ್ಲ ಅಂದ್ರೆ ಪ್ರೈವೇಟ್ ಸ್ಕೂಲ್ ಅಲ್ಲಿ ಹೇಗ್ ಸಿಗುತ್ತೆ ವ್ಯವಸ್ಥೆಗಳು ಅದೇ ರೀತಿ ತಮ್ಮ ಗ್ರಾಮದ ಜನತೆ 13 ಗ್ರಾಮದ ಜನತೆಗಳು ಎಕ್ಸ್ಪೆಕ್ಟ್ ಮಾಡಬಹುದಾ ತಮ್ಮ ಕಡೆಯಿಂದ? ಮುಂದಿನ ದಿನಗಳಲ್ಲಾದ್ರೂ ಖಂಡಿತ ಮಾಡ್ಕೊಳ್ಳೋಣ. ಆ ತರದಲ್ಲಿ ನೇತೃತ್ವದಲ್ಲಿ ನಾನು ಅದರಲ್ಲಿ ಭಾಗಿಯಾಗ್ತೀರಾ ಸರ್. ಅದೇ ರೀತಿ ಈಗ ಕೃಷಿ ಇಲಾಖೆಯಿಂದ ಇರ್ಬೋದು, ಅರಣ್ಯ ಇಲಾಖೆಯಿಂದ ಇರ್ಬೋದು, ರೇಷ್ಮೆ ಇಲಾಖೆಯಿಂದ ಇರ್ಬೋದು, ಸುಮಾರು ಸವಲತ್ತುಗಳು ಬರ್ತಾ ಇದಾವೆ. ಈ 13 ಹಳ್ಳಿಗೂ ಮಾಹಿತಿಗಳೆಲ್ಲ ಹೇಗ್ ತಲುಪಿಸ್ತೀರ? ಪಂಚಾಯತಿಂದಲೇ ತಲುಪಿಸಲ್ಲ, ಬರ್ತಾರೆ ಅವ್ರು, ಇಲ್ಲಿ ಬರ್ತಾರೆ, ಇಲ್ಲಿ ಬಂದಾಗ ನಮ್ಮ ಪಂಚಾಯತಿಯಿಂದ ನಮ್ಮ ಸದಸ್ಯರುಗಳನ್ನೆಲ್ಲ ಈಗ 10 ಜನ ಬಂದು, ಈಗ 10 ಜನ ನಮ್ದು ಸದಸ್ಯರು, 10 ಜನ ಸದಸ್ಯರನ್ನೇ ಕುಣಿಸ್ಕೊಂಡು ನಾವು 10 ಜನಕ್ಕೆ ನಾವು ಒಂದು ವಿಚಾರ ಕೊಡ್ತು ಅಂದ್ರೆ 13 ಹಳ್ಳಿಗೆ ಸ್ಪೀಡ್ ಆಗುತ್ತೆ ವಿಚಾರ. ಹಂಗಾಗಿ ಅವ್ರಿಗೆಲ್ಲ ಕುಣಿಸ್ಕೊಂಡು ನಾವು ತೊಬ್ಬರ ಅಧ್ಯಕ್ಷರಾಗಿ 10 ತಿಂಗಳಿಂದ ಕೆಲಸಗಳು ಮಾಡ್ಕೊಂಬರ್ತಾ ಇದ್ರೆ ಇದುವರೆಗೂ ಏನೇನ್ ಕೆಲಸಗಳೆಲ್ಲ ಆಗಿದೆ, ಇನ್ ಮುಂದೆ ಇನ್ನು ಏನ್ ಕೆಲಸಗಳು ಆಗ್ಬೇಕಾಗಿದೆ? ಮೇಡಮ್, ನಮ್ದು ಇದು ಅಂದ್ರೆ 13 ವರ್ಷ ಆಗಿದೆ ಬಿಲ್ಡಿಂಗ್ ಇತ್ತು. ನಮ್ದು ಫಸ್ಟ್ನೇದು ಮನೆ, ಮನೆ ಇದು ನಮ್ದು ಇಲ್ಲಿ ಬಂದಿದೆ, ನಾನು 5 ವರ್ಷ ಇರ್ಬೇಕು ಸದಸ್ಯನಾಗಿ ಅಧ್ಯಕ್ಷನಾಗಿ ಇರ್ಬೇಕಾಗಿದ್ದು ಈ ಜಾಗ. ಇದು ಬಾಳಿ ಸೋ ಎಲ್ಲ ನೀರು ಬಾಳಿ ಸೋರಬೇಕಿತ್ತು. ಇದನ್ನ ಫಸ್ಟ್ ಫಸ್ಟ್ನೇ ಹಂತದಲ್ಲಿ ಇದನ್ನ ಪೇಂಟ್ ಹೊಡಿಸಿ ಮೇಲ್ಗಡೆ ಎಲ್ಲ ರೆಡಿ ಮಾಡಿಸಿ ಇದು ನೋಡ್ಕೊಂಡ್ಬಂದ್ರಲ್ಲ, ಈಗ ಹೊರಗಡೆ ನೋಡ್ಕೊಂಡ್ರೆ ಇದನ್ನ ಫಸ್ಟ್ ಮಾಡಿದ್ದೀನಿ. ಅದಾದ್ಮೇಲೆ ನರೇಗಾದಲ್ಲಿ 1.5 ಕೋಟಿ ರೂಪಾಯಿ ಕೆಲಸ ಸೇರಿಸಿದ್ವಿ. 1.5 ಕೋಟಿ ರೂಪಾಯಿ ಕೆಲಸನ ನಮಗೆ ಇಯರ್ಲಿ ಕ್ಲಿಯರ್ ಮಾಡಬೇಕು ಅಂತ ಒಂದು ಅವಕಾಶ ಇದ್ದದ್ದು. ಅದನ್ನು 6 ಮಂತ್ಗೆ ಕ್ಲಿಯರ್ ಮಾಡಿಸಿ ಇಡೀ ಪಾಂಡವಪುರ ತಾಲೂಕೆ ನಂಬರ್ 1 ಪಂಚಾಯತಿ ನಾರಾಯಣ ಬಳಗಟ ಪಂಚಾಯತಿ ಆಗಿದ್ದೀವಿ. ನಂಬರ್ 1 ನೀವೆಲ್ಲಾದ್ರೂ ಈಗಲೇ ನಾನು ಓಪನ್ ಮಾಡಿ ನೋಡಿದ್ರೆ 24 ಪಂಚಾಯತಿಲಿ ಬಳಗಟ ಪಂಚಾಯತಿ ಫಸ್ಟ್ ಇದೆ ನರೇಗಾದಲ್ಲಿ. ಹೇಗ್ ಸಾಧ್ಯ ಆಯ್ತು ಸರ್ ಇವೆಲ್ಲ ಮಾಡಕ್ಕೆ? ಸರ್, ಅದನ್ನ ನಮ್ದು ಸದಸ್ಯರುಗಳು ಕೋಪೇಟ್ ಕೊಟ್ಟಿದ್ದಾರೆ, ನಮ್ಮ PDOs ಕೋಪೇಟ್ ಕೊಟ್ಟಿದ್ದಾರೆ. ಅದ್ರ ಇನ್ ಟೈಮ್ಗೆ ನಾನು ಕೋಪೇಟ್ ಕೊಟ್ಟಿರೋದು, ನಾವು ಅಧ್ಯಕ್ಷತನ ಕೋಪೇಟ್ ಕೊಟ್ಟಿರೋದ್ರಿಂದ, ಯಾಕಂದ್ರೆ ನಾವು ಬೇರೆ ತರದಲ್ಲಿ ಗೊಂದಲ ಮಾಡ್ಕೊಂಡು ಏನಾದ್ರು ಮಾಡ್ಕೊಳ್ತು ಅಂದ್ರೆ ಅದೇ ಕಾರಣಕ್ಕೂ ಆಯ್ತು ಕೆಲಸಗಳಾಗ್ತಿದೆ. ಅವರು ಎಷ್ಟೇ ಅವ್ರು ಇದ್ರು ನಾನು ಅವ್ರಿಗೆ ಏನಾಯ್ತಿದ್ರೆ ಮನವೊಲಿಸ್ತಿದ್ದೆ, ಈ ತರ ಐತೆ, ಹಿಂಗ್ ಬೇಡ, ಈ ತರ ಅವ್ರ ಏನೇ ಘರ್ಷಣೆಗಳು ಮಾಡ್ಕೊಂಡ್ರು, ಇಲ್ಲಿ ಹಳ್ಳಿ ಜನಗಳು ಏನೇ ಘರ್ಷಣೆ ಮಾಡ್ಕೊಂಡ್ರು ಅವ್ರಿಗೆಲ್ಲಾರ್ಗು ಒಂದು ರೀತಿಲಿ ಸಮಾಧಾನ ಹೇಳ್ಕೊಂಡು ಮಾಡ್ಕೊಂಡು ಹೋಗಿ. ಸರ್, ಈಗಿನ ರಾಜಕೀಯಕ್ಕೆ ವಿದ್ಯಾಭ್ಯಾಸ ಬೇಕಾ ಬೇಡವಾ ನಿಮ್ ಪ್ರಕಾರ? ಬೇಕು ಮೇಡಮ್, ಈಗೇನು ಬೇಕು, ಜನರಲ್ಲ ರಾಜಿ ಬೇಕು. ನಿಮ್ ಪ್ರಕಾರ ಎಷ್ಟು ಓದಿರ್ಬೇಕು ಅಂತ ಹೇಳ್ತೀರಿ ಮೇಡಮ್? ಅವ್ರಿಗೆ ಫ್ಯೂ ಕ್ಲಾಸ್ ಆಗಿರ್ಬೇಕು ಮೇಡಮ್, ಒಂದು ಮೆಂಟಾಲಿಟಿ ಅವ್ರಿಗೆ ಮೈಂಡ್ ಚೇಂಜ್ ಆಗ್ಬೇಕು ಅಂತಂದ್ರೆ ಫ್ಯೂ ಕ್ಲಾಸ್ ಆಗಿರ್ತಾರೆ. ಅದನ್ನ ಏನೇ ವಿಚಾರಗಳಾದ್ರು ತಿಳ್ಕೊಳ್ಳೋ ಮನೋಬಲ ಇರ್ಬೇಕು. ತಾವು ಒಬ್ರು ಯುವಕರಾಗಿ ರಾಜಕೀಯಕ್ಕೆ ಬಂದಿದ್ದೀರಿ, ಯುವಕರುಗಳು ಕೂಡ ಬರ್ತಾ ಇದಾರೆ ಈಗಿನ ದಿನಗಳಲ್ಲಿ ರಾಜಕೀಯವಾಗಿ, ತಮ್ಗೆ ಗೊತ್ತಿದೆ. ಈ 10 ವರ್ಷದಿಂದ ನೋಡ್ತಾ ಇದ್ದಂಗೆ ಹಿರಿಯರು ಇರ್ತಾ ಇದ್ರು, ಬಟ್ ಈಗ ಯುವಕರು ಬರ್ತಾ ಇದ್ದಾರೆ ಜಾಸ್ತಿ ರಾಜಕೀಯಕ್ಕೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಮೇಡಮ್? ಅದು ಏನಾಗೈತೆ ಅಂದ್ರೆ, ಯುವಕರು ಈಗ ನನ್ನ ಅನುಭವದ ಪ್ರಕಾರ ಯುವಕರಿಗೆ ಏನಾಗೈತೆ ಅಂತಂದ್ರೆ ಕೆಲಸಗಳು ಮಾಡ್ಬೇಕು ಅನ್ನೋದು ಒಂದು ಮನೋಬಲ ಜಾಸ್ತಿ ಇರುತ್ತೆ. ಈಗ ಹಳ್ಳಿಗಳ ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ನಮ್ಮನ್ನ ನೋಡಿದ್ರು ನೆಕ್ಸ್ಟ್ ನಮ್ಮನ್ನ ಗುರುತಿಸ್ಕೋಬೇಕು ಅನ್ನೋದು ಒಂದು ಆಸೆ ಇರುತ್ತೆ ಅವ್ರಿಗೆ. ನಮ್ಗೆ ಇಲ್ಲಿಗೆ ಸೀಮಿತ ಆಗ್ಬಾರ್ದು, ನಮ್ಮ ಮುಂದೆ ಬೆಳಿಬೇಕು ಅನ್ನೋ ಒಂದು ಆಸೆಯಿಂದ ಅವ್ರು ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ, ಹಂಗಾಗಿ ಅಭಿವೃದ್ಧಿ ಜಾಸ್ತಿ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಆ ವಿಚಾರದಲ್ಲಿ ಅವ್ರಿಗೆಲ್ಲ ಹೇಗ್ ಸಪೋರ್ಟ್ ಮಾಡ್ತೀರಾ? ಆ ವಿಚಾರದಲ್ಲಿ ನಾನು ಯುವಕರಿಗೆ ಒಳ್ಳೆ ತಂದ್ರೆ ಒಳ್ಳೆ ರೀತಿ ಬಳಸ್ಕೊಳ್ಳಿ, ದುರುಪಯೋಗ ಪಡಿಸ್ಕೋಬೇಡಿ. ಒಂದು ಗ್ರಾಮನ ಇಂಪ್ರೂವ್ ಮಾಡೋದು ಒಂದು ಯುವಕರ ಕೈಯಲ್ಲೇ ಇರೋದು ಅಣ್ಣ. ಹಂಗಾಗಿ ಅದನ್ನ ಒಂದು ದುರುಪಯೋಗ ಪಡಿಸ್ಕೊಂಡು ಒಳ್ಳೆ ತಂದ್ರೆ ಬಳಸ್ಕೊಳ್ಬೇಕು ಆಸೆ ಆಸೆ ಇದೆ ಸರ್. ಅದೇ ರೀತಿ 50% ಮಹಿಳೆಯರು ಕೂಡ ಬರ್ತಾ ಇದಾರೆ ರಾಜಕೀಯವಾಗಿ. ಮಹಿಳೆಯರು ಇದ್ರೆ ಏನಾದ್ರು ಗ್ರಾಮಗಳನ್ನ ಬದಲಾವಣೆ ತರಬಹುದಾ? ಖಂಡಿತ ಮೇಡಮ್, ಖಂಡಿತ. ಇದು ಮಹಿಳೆಯರ ವಿಚಾರದಲ್ಲಿ ತುಂಬಾ ಒತ್ತು ಕೊಡ್ಬೇಕು, ಯಾಕಂದ್ರೆ ಆ ವಿಚಾರದಲ್ಲಿ ಅವರು ಅವ್ರ ಮೈಂಡ್ ಬೇರೆ ತರದಲ್ಲಿ ಹೋಗುದು ತರ ನೋಡ್ಕೊಳ್ಳೋದೇ ನಮ್ಮ ಹೆಣ್ಮಕ್ಳು. ಹಂಗಾಗಿ ಬೇಕು ಮಹಿಳೆಯರು ಇದ್ರೆ ಬದಲಾವಣೆ ಬದಲಾವಣೆ. ಸರ್, ಅದೇ ರೀತಿ ಈಗ ಈ ಎಜುಕೇಶನ್ ಮುಗಿಸಿ ಕೆಲವರೆಲ್ಲ SLC PUC ಗೆಲ್ಲ ಬಿಟ್ಟಿರ್ತಾರೆ ಹೆಣ್ಮಕ್ಳು, ಅಂತವ್ರಿಗೆ ಏನಾದ್ರು ಸವಲತ್ತುಗಳನ್ನ ಮಾಡ್ಕೊಡ್ತಾ ಇದ್ದೀರಾ? ಈಗ ಒಂದು ಟೈಲರಿಂಗ್ ಇರ್ಬೋದು, ಬ್ಯೂಟಿಷಿಯನ್ ಇರ್ಬೋದು. ನಮ್ಮ ಬಳಗಟ ಪಂಚಾಯತಿಲೇ ನಮ್ದು ಈಗ ಇದ್ರಲ್ಲಿ ನಮ್ದು ಪರಿಶಿಷ್ಟ ಜಾತಿ ಕಾಲದಿಂದ ಅವ್ರಿಗೆ ಏನ್ ಮಾಡಿದೀವಿ, ತರಬೇತಿಗಳು ಕೊಡಿಸ್ತಾ ಇದೀವಿ. ಏನೇನ್ ತರಬೇತಿಗಳು ಕೊಡಿಸ್ತಾ? ತರಬೇತಿಗಳು ಕೊಡ್ತಾ ಇದೀವಿ ಅವ್ರಿಗೆ. ಪ್ಲಾಸ್ಟಿಕ್ ಮುಕ್ತ ಇದೆ, ಅದನ್ನ ಮಾಡ್ತಾ ಇದಾರೆ. ಅಲ್ಲಿಂದ ಬಂದ್ರೆ
ಈ ಬ್ಯಾಗ್ ತಯಾರಿಕೆ ಎಲ್ಲಾನು ಅವ್ರಿಗೆ ಟ್ರೈನಿಂಗ್ ಮೊನ್ನೆ ಓಪನಿಂಗ್ ಆಗಿದೆ. ಎಲ್ಲ ಮಹಿಳೆಯರಿಗೂ ಕೂಡ ತರಬೇತಿಗಳನ್ನ ಕೊಡಿಸ್ತಾ ಇದ್ದೀರಾ. ಇನ್ನೇ ಹೆಚ್ಚಿನ ಕೆಲಸ ಏನೇನ್ ಮಾಡಬೇಕಾಗಿದೆ ನಿಮ್ಮ ಅವಧಿಲಿ? ಆಸೆ ತುಂಬಾ ಇದೆ. ನಾನು ನನ್ನ ಪಂಚಾಯತಿನ ಬೇರೆ ತರದಲ್ಲೇ ಬೆಳೆಸ್ಕೊಳ್ಳೋ ಬಾಳೆ ಆಸೆ ಇದೆ. ಬಾಳೆ ಆಸೆ ಇದೆ. ಅದಕ್ಕೆ ನಮ್ಗೆಲ್ಲ ನಮ್ಮ ಪುಟ್ರಾಜಿನ ನೇತೃತ್ವದಲ್ಲಿ ನನ್ನ ಇನ್ನು ಮುಂದೆ ನನ್ನ ಅಧ್ಯಕ್ಷತನ ಮುಂದುವರಿಸ್ಕೊಂಡು ಇನ್ನೂ ಮಾಡ್ಬೇಕು ಅನ್ನೋ ಒಂದು ಆಸೆ ಇದೆ. ಓಕೆ ಸರ್, ತಮ್ಮನ್ನ ಇಷ್ಟು ಮತಗಳನ್ನ ಕೊಟ್ಟು, 100ಕ್ಕಿಂತ ಹೆಚ್ಚು ಮತಗಳನ್ನ ಕೊಟ್ಟು ಗೆಲ್ಸ್ಕೊಂಡಿದ್ದಾರೆ ತಮ್ಮ ಜನ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಕಡೆದಾಗಿ ಹೇಳ್ಬೇಕಂತ? ನಾನು ಆ ವಿಚಾರದಲ್ಲಿ ನಾನು ಅವರು ತುಂಬಾ ಋಣಿಯಾಗಿರ್ತೀನಿ. ನನ್ನ ಮತ ಕೊಟ್ಟ ನನ್ನ ಮತ ಬಂದವರಿಗೆ ತುಂಬಾ ಋಣಿಯಾಗಿರ್ತೀನಿ. ಯಾಕೆಂದ್ರೆ ಇವತ್ತು ಅವ್ರು ಮತ ಕೊಟ್ಟು ನನ್ನ ಇಲ್ಲ ಕಳಿಸ್ತಿಲ್ಲ ಅಂತಂದ್ರೆ ನಾನು ಈ ಜಾಗದಲ್ಲಿ ಕೂತ್ಕೊಂಡು ನಿಮ್ಮ ಎದುರುಗಡೆ ಮಾತಾಡ ಇದೇ ಇರ್ತಿರ್ಲಿಲ್ಲ, ಪೊಸಿಷನ್ ಇರ್ತಿರ್ಲಿಲ್ಲ. ನನ್ನ ಬೇರೆ ತರದಲ್ಲೇ ಬಿಂಬಿಸಿದ್ದಾರೆ. ಸರ್, ಈ 5 ವರ್ಷ ನೀವೇನ್ ಕೆಲಸ ಕಾರ್ಯಗಳು ಮಾಡ್ತೀರಾ ಅದನ್ನ ಮೆಚ್ಚಿ ಮತ್ತೆ ಮುಂದಿನ ಬಾರಿನೂ ತಾವೇ ರಾಜಕೀಯವಾಗಿ ಮುಂದುವರಿಬೇಕು ಅಂತ ಆಸೆ ಪಟ್ರೆ ತಾವು ರಾಜಕೀಯವಾಗಿ ಮುಂದುವರಿಯಕ್ಕೆ ಇಷ್ಟಪಡ್ತೀರಾ? ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ, ಅದನ್ನ ಜನ ಅದಕ್ಕೆ ಜನಗಳು ತಲುಪಿಸೋ ತರ ಮಾಡ್ತೀನಿ. ಅಂದ್ರೆ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಇರ್ತೀರಾ ಇಲ್ಲ ಮೇಲ್ಮಟ್ಟಕ್ಕೆ ಏನಾದ್ರು ಹೋಗ್ಬೇಕು ಅನ್ನೋ ಆಸೆ ಇದೆಯಾ? ಜನಗಳು ತೀರ್ಮಾನ ಮಾಡಿದ್ರೆ ಮೇಡಮ್ ಅದಕ್ಕೂ ಜನಗಳು ತೀರ್ಮಾನ ಇದೆ. ಓಕೆ ಸರ್, ತಮ್ಮ ರಾಜಕೀಯ ಜೀವನ ಇದೇ ರೀತಿ ಮುಂದುವರಿತಾ ಇರಲಿ ಅಂತ ಆಶಿಸ್ತಾ, ಇಷ್ಟು ಅಮೂಲ್ಯವಾದ ಸಮಯ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್. ನಮಸ್ತೆ. ನಮಸ್ತೆ. ಥ್ಯಾಂಕ್ ಯು.